ನಮಸ್ಕಾರ ವೀಕ್ಷಕರೆ, ಲ್ಯಾಬ್ ಡಾಕ್ಟರ್ ಚಾನೆಲ್ಗೆ ಸ್ವಾಗತ. ಈ ಚಾನೆಲ್ ಥ್ರೂ ನಾವು ವೇರಿಯಸ್ ಲ್ಯಾಬ್ ಟೆಸ್ಟ್ ಯೂಸ್ಡ್ ಇನ್ ದ ಡಯಾಗ್ನೋಸಿಸ್ ಆಫ್ ದ ಡಿಸೀಸ್ ಆ್ಯಂಡ್ ಹೆಲ್ತ್ ರಿಲೇಟೆಡ್ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೇವೆ. ಸೊ ಇಫ್ ಯು ಆರ್ ನ್ಯೂ ಟು ದ ಚಾನೆಲ್, ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ದ ಚಾನೆಲ್. ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಡಿ ಡೈಮರ್ ಟೆಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಈ ಡಿ ಡೈಮರ್ ಮೊದಲಿಂದಾನೂ ಇದ್ದಂತಹ ಟೆಸ್ಟ್, ಬಟ್ ಬಿಕಾಸ್ ಆಫ್ ಕೊರೋನಾ ಪ್ಯಾಂಡಮಿಕ್ ಇದು ಲೈಮ್ ಲೈಟಲ್ಲಿ ಬಂದಿದೆ. ಸೊ ಬಿಫೋರ್ ವಿ ಸಿ ವಾಟ್ ಈಸ್ ದಿಸ್ ಡಿ ಡೈಮರ್ ಟೆಸ್ಟ್, ವಿ ನೀಡ್ ಟು ನೋ ಈ ಡಿ ಡೈಮರ್ ಅಂದರೆ ಏನು ಅಂತ. ಸೊ ಲೆಟ್ ಸಿ ವಾಟ್ ಈಸ್ ದಿಸ್ ಡಿ ಡೈಮರ್. ಸೊ ನಮ್ಮ ಬಾಡಿಯಲ್ಲಿ ಇಂಜುರಿ ಆದಾಗ ಇಲ್ಲಿ ನೋಡಿ ಈ ಥರ ಬ್ಲಡ್ ವೆಸಲ್ಗೆ ಡ್ಯಾಮೇಜ್ ಆಗುತ್ತೆ ಮತ್ತು ರಕ್ತ ಬರುತ್ತೆ. ಸೊ ಆವಾಗ ಏನು ಮಾಡ್ತವೆ, ಈ ಪ್ಲೇಟ್ಲೆಟ್ಸ್ ಬಂದು ಇಲ್ಲಿ ಒಂದು ಪ್ಲಗ್ಗನ್ನು ಫಾರ್ಮ್ ಮಾಡ್ತವೆ. ಈ ಪ್ಲಗ್ ಅನ್ನ ಟೈಟ್ ಆಗಿ ಒಂದು ಮೆಶ್ ವರ್ಕ್ ಲೇ ಡೌನ್ ಮಾಡಿ ಒಂದು ಫೈಬ್ರಿನ್ ಕ್ಲಾಟ್ ಅಂತ ಫಾರ್ಮ್ ಆಗ್ತವೆ ಮತ್ತೆ ರಕ್ತ ಬರೋದು ನಿಲ್ಲುತ್ತೆ. ಸೊ ಈ ಕ್ಲಾಟ್ ಫಾರ್ಮೇಶನ್ ಆದ್ಮೇಲೆ, ರಕ್ತ ಬರೋದು ನಿಂತಾದ್ಮೇಲೆ ನಮ್ಮ ಬಾಡಿ ಈ ಕ್ಲಾಟ್ ಅನ್ನ ಬ್ರೇಕ್ ಮಾಡುತ್ತೆ. ಸೊ ಈ ಫೈಬ್ರಿನ್ ಕ್ಲಾಟ್ ಅನ್ನ ಬ್ರೇಕ್ ಡೌನ್ ಮಾಡಿದಾಗ ಬರುವಂತಹ ಒಂದು ಪ್ರೋಟೀನ್ ಇದು ಡಿ ಡೈಮರ್. ಸೊ ಯಾವಾಗ ಡಾಕ್ಟರ್ ನಿಮಗೆ ಈ ಟೆಸ್ಟನ್ನು ಆರ್ಡರ್ ಮಾಡ್ತಾರೆ, ಸೊ ಯಾವಾಗ ನಿಮ್ಮ ಡಾಕ್ಟರ್ ನಿಮಗೆ ಡಿ ವಿ ಟಿ ಅನ್ನು ಸಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಡಿ ವಿ ಟಿ ಅಂದರೆ ಡೀಪ್ ವೇನ್ ಥ್ರೋಂಬೋಸಿಸ್. ಈ ಡೀಪ್ ವೇನ್ ಥ್ರೋಂಬೋಸಿಸ್ನಲ್ಲಿ ಪೇಷಂಟ್ಗೆ ಒಂದೇ ಕಾಲಲ್ಲಿ ಯೂಶ್ವಲಿ ಸಿವಿಯರ್ ಪೇನ್ ಇರುತ್ತೆ, ಓಕೆ, ಸ್ವೆಲ್ಲಿಂಗ್ ಬಂದಿರುತ್ತೆ, ಡಿಸ್ಕಲರೇಷನ್ ಆಗುತ್ತೆ, ಕಲರ್ ಚೇಂಜ್ ಆಗಿರುತ್ತೆ ಆ ಕಾಲಿಂದು. ಸೊ ಆ ಟೈಮಲ್ಲಿ ಡಾಕ್ಟರ್ ಈ ಟೆಸ್ಟನ್ನು ಆರ್ಡರ್ ಮಾಡಬಹುದು. ಸೊ ನೋಡಿ, ಇದು ನಾರ್ಮಲ್ ಬ್ಲಡ್ ವೆಸಲ್, ಇದರಲ್ಲಿ ಬ್ಲಡ್ ಹೀಗೆ ಫ್ಲೋ ಆಗ್ತಾ ಇರುತ್ತೆ ಯೂಶ್ವಲಿ. ಬಟ್ ಈ ಡಿ ವಿ ಟಿಯಲ್ಲಿ ಏನಾಗುತ್ತೆ, ಇಲ್ಲೊಂದು ಕ್ಲಾಟ್ ಫಾರ್ಮೇಷನ್ ಆಗಿಬಿಡುತ್ತೆ. ಸೊ ಈ ಪಾರ್ಟ್ ಆಫ್ ದಿಸ್ ಕ್ಲಾಟ್ ಇಲ್ಲಿಂದ ಬ್ರೇಕ್ ಹಾಕ್ಕೊಂಡು ಹೊರಗೆ ಹೋಗಿ ಈ ಎಂಬುಲೆನ್ಸ್ ಬೇರೆ ಎಲ್ಲಾದರೂ ಹೋಗಿ ಲಾಜ್ ಆಗಿಬಿಡ್ಬೋದು. ಲೈಕ್ ಇಟ್ ಕ್ಯಾನ್, ಇಲ್ಲಿಂದ ಬ್ರೇಕ್ ಹಾಕ್ಕೊಂಡು ಇಟ್ ಕ್ಯಾನ್ ಗೋ ಟು ದ ಹಾರ್ಟ್, ಹೋಗಿ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಇಟ್ ಕ್ಯಾನ್ ಗೋ ಟು ದ ಬ್ರೈನ್, ಬ್ರೈನಿಗೆ ಹೋದರೆ ಸ್ಟ್ರೋಕ್ ಆಗ್ಬೋದು. ಸೊ ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಆಗ್ಬೋದು ಈ ಇನ್ ಡೀಪ್ ವೇನ್ ಥ್ರೋಂಬೋಸಿಸ್. ಸೊ ಅಥವಾ ನಿಮ್ಮ ಡಾಕ್ಟರ್ ಪಲ್ಮನರಿ ಎಂಬಾಲಿಸಮ್ ಸಸ್ಪೆಕ್ಟ್ ಮಾಡ್ತಾ ಇದ್ರು ಸಹ ಈ ಟೆಸ್ಟ್ ಅನ್ನು ಆರ್ಡರ್ ಮಾಡ್ಬೋದು. ಪಲ್ಮನರಿ ಎಂಬಾಲಿಸಮ್ ಅಂದ್ರೆ ಏನಾಗುತ್ತೆ, ಇಲ್ಲಿ ನೋಡಿ, ಇಲ್ಲಿರುವಂತಹ ನಿಮ್ಮ ಕಾಲಿನಲ್ಲಿರುವಂತಹ ಒಂದು ಕ್ಲಾಟ್ ಅಲ್ಲಿಂದ ಬಿಟ್ಟು ಲಂಗ್ಸ್ ಅಥವಾ ಪುಪ್ಪಸಗಳಿಗೆ ಹೋಗಿ ಅಲ್ಲಿನ ಒಂದು ಬ್ಲಡ್ ವೆಸಲ್ನಲ್ಲಿ ಅಥವಾ ರಕ್ತನಾಳದೆಲ್ಲ ಬ್ಲಾಕ್ ಮಾಡಿಬಿಟ್ರೆ ಆವಾಗ ಪೇಷಂಟ್ಗೆ ಪಲ್ಮನರಿ ಎಂಬಾಲಿಸಮ್ ಆಗುತ್ತೆ. ಆವಾಗ ಏನಾಗುತ್ತೆ, ಪೇಷಂಟ್ಗೆ ಬಹಳ ಉಸಿರಾಡಲಿಕ್ಕೆ ತ್ರಾಸಾಗುತ್ತೆ, ಆಮೇಲೆ ಕೆಮ್ಮು ಬರ್ಬೋದು, ರಕ್ತ ಬರ್ಬೋದು ಕೆಮ್ಮಿನಲ್ಲಿ, ಚೆಸ್ಟ್ ಪೇನ್ ಬರ್ಬೋದು, ಮತ್ತೆ ಹಾರ್ಟ್ ರೇಟ್ ಬಹಳ ಜಾಸ್ತಿ ಆಗಿಬಿಡ್ಬೋದು. ಸೊ ಆ ಕಂಡೀಷನ್ಸಲ್ಲಿ ಇದನ್ನು ಆರ್ಡರ್ ಮಾಡ್ತಾರೆ. ಅಥವಾ ಸ್ಟ್ರೋಕ್, ಸ್ಟ್ರೋಕ್ ಅಂದರೆ ಅಲ್ಲಿದ್ದುವಂತಹ ಆ ಕ್ಲಾಟ್ ಬಂದು ಬ್ರೈನಲ್ಲಿ ಯಾವುದೋ ಒಂದು ವೆಸಲ್ಲಿಗೆ ಹೋಗಿ ಬ್ಲಾಕ್ ಮಾಡಿದಾಗ ಪೇಷಂಟಿಗೆ ಸ್ಟ್ರೋಕ್ ಅಥವಾ ಪ್ಯಾರಾಲಿಸಿಸ್ ಆಗಬಹುದು. ಸೊ ಆವಾಗ ಏನಾಗುತ್ತೆ, ಮುಖ ಎಲ್ಲ ಮರುಗಟ್ಟುತ್ತೆ, ಕನ್ಫ್ಯೂಷನ್ ಇರುತ್ತೆ, ಡಿಸ್ಓರಿಯೆಂಟೇಷನ್ ಇರುತ್ತೆ. ಅಂಥ ಕಂಡೀಷನ್ಸಲ್ಲಿ ನಿಮ್ಮ ಡಾಕ್ಟರ್ ಈ ಟೆಸ್ಟನ್ನು ಆರ್ಡರ್ ಮಾಡ್ಬೋದು. ಸೊ ಇನ್ನೊಂದು ಕಂಡೀಷನ್ ಅಂದರೆ DIC, ಡಿಸಿಮಿನೇಟೆಡ್ ಇಂಟ್ರಾವೆಸ್ಕ್ಯುಲರ್ ಕೊಯಾಗ್ಯುಲೇಷನ್. ಈ ಕಂಡೀಷನ್ನಲ್ಲಿ ಏನಿರುತ್ತೆ, ನಮ್ಮ ಒಸಡಿನಿಂದ ರಕ್ತ ಬರುತ್ತಾ ಇರುತ್ತೆ, ಸಿವಿಯರ್ ವಾಮಿಟಿಂಗ್ ಇರುತ್ತೆ, ಪೇನ್ ಅಬ್ಡಾಮನ್ ಅಥವಾ ಹೊಟ್ಟೆ ನೋವಿರುತ್ತೆ, ಯೂರಿನ್ ಔಟ್ಪುಟ್ ಎಲ್ಲ ಕಮ್ಮಿ ಆಗ್ತಾ ಇದೆ, ಅಂಥ ಕಂಡೀಷನ್ನಲ್ಲಿ ಸಹ ಡಾಕ್ಟರ್ ಈ ಡಿ ಡೈಮರ್ ಟೆಸ್ಟನ್ನು ಆರ್ಡರ್ ಮಾಡ್ಬೋದು. ಕಮಿಂಗ್ ಟು ಕೊರೋನಾ, ಇಲ್ಲಿ ಕೊರೋನಾಗೆ ಹೋಗೋಕ್ಕಿಂತ ಮೊದಲು ಇಲ್ಲಿ ನೋಡಿ, ಇದು ನಾರ್ಮಲ್ ಲಂಗ್ಸ್, ಓಕೆ, ಇದು ಲಂಗ್ಸಲ್ಲಿ ಈ ಥರ ಲಾಸ್ಟ್ ಕಾಣೋದು ಎಲ್ವಿವೋಲ. ಇದನ್ನು ನಾನು ಮ್ಯಾಗ್ನಿಫೈ ಮಾಡಿದರೆ ಇದು ಈ ಥರ ಕಾಣ್ತಾ ಇರುತ್ತೆ. ಇಲ್ಲಿ ರಕ್ತನಾಳಗಳಿರುತ್ತವೆ, ಇವು ಗ್ಯಾಸ್ ಎಕ್ಸ್ಚೇಂಜ್ ಮಾಡ್ತವೆ. ಇಲ್ಲಿಂದ ಆಕ್ಸಿಜನ್ ಕೊಟ್ಟು ಕಾರ್ಬನ್ ಡೈಆಕ್ಸೈಡನ್ನು ಅಲ್ಲಿಂದ ತೆಗೆದುಕೊಂಡು ಬ್ಲಡ್ಡಲ್ಲಿ ಪ್ಯೂರಿಫೈ ಮಾಡ್ತಾ ಇರುತ್ತೆ. ಸೊ ಇದನ್ನೇ ನಾನು ಮ್ಯಾಗ್ನಿಫೈ ಮಾಡಿ ನೋಡಿದರೆ ಇದು ಇಲ್ಲಿ ನಿಮ್ಮ ರಕ್ತನಾಳಗಳು ಮತ್ತು ಇದು ನಿಮ್ಮ ಎಲ್ವಿವೋಲೈ. ಈಗ ಈ ಕೊರೋನಾ ಬಂದು ಈ ನಿಮ್ಮ ರಕ್ತನಾಳಗಳಲ್ಲಿ ಇಲ್ಲಿ ಡ್ಯಾಮೇಜ್ ಮಾಡುತ್ತೆ. ಸೊ ಡ್ಯಾಮೇಜ್ ಮಾಡಿದ ನಂತರ ಇಲ್ಲೇನಾಗುತ್ತೆ, ಆಬ್ವಿಯಸ್ಲಿ ಒಂದು ಕ್ಲಾಟ್ ಫಾರ್ಮೇಷನ್ ಆಗುತ್ತೆ. ಕ್ಲಾಟ್ ಫಾರ್ಮೇಷನ್ ಆದ ತಕ್ಷಣ ಇಲ್ಲಿ ಬ್ಲಡ್ ಎಕ್ಸ್ಚೇಂಜ್, ಗ್ಯಾಸ್ ಎಕ್ಸ್ಚೇಂಜ್ಗೆ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ನಿಮ್ಮ ಲಂಗ್ ಫೇಲ್ ಆಗ್ಬೋದು. ಇಲ್ಲಿರುವಂತಹ ಕ್ಲಾಟ್ ಅಗೇನ್ ಇಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ರೆ, ಹಾರ್ಟ್ಗೆ ಹೋಗಿ ಅಲ್ಲಿ ಬ್ಲಾಕ್ ಮಾಡಿದ್ರೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಬ್ರೈನಿಗೆ ಹೋದರೆ ಮತ್ತೆ ಸ್ಟ್ರೋಕ್ ಆಗ್ಬೋದು, ಕಿಡ್ನೀಸಿಗೆ ಹೋದರೆ ಕಿಡ್ನಿ ಫಂಕ್ಷನ್ನೇ ಸ್ಟಾಪ್ ಮಾಡ್ಬೋದು. ಸೊ ಇವೆಲ್ಲ ಕಾಂಪ್ಲಿಕೇಶನ್ಸ್ ಆಗ್ಬೋದು ಕೊರೋನಾದಲ್ಲಿ ಬಿಕಾಸ್ ಆಫ್ ಬ್ಲಡ್ ಕ್ಲಾಟಿಂಗ್.
ಸೊ ಅದರಿಂದ ಈ ಡಿ ಡೈಮರ್ ಟೆಸ್ಟನ್ನು ಕೊರೋನಾದಲ್ಲಿ ಯೂಶ್ವಲಿ ಅದು ಎಷ್ಟು ಸಿವಿಯರ್ ಆಗ್ತಾ ಇದೆ ಅಂತ ನೋಡಲಿಕ್ಕೆ ಈ ಟೆಸ್ಟನ್ನು ಮಾಡ್ತಾರೆ. ಪ್ರೋಗ್ನೋಸಿಸ್, ಪೇಷಂಟ್ ಹೇಗೆ ರಿಸ್ಪಾಂಡ್ ಆಗ್ತಾ ಇದ್ದಾನೆ ಅನ್ನೋ ನೋಡೋದಕ್ಕೆ ಒಂದು ಈ ಟೆಸ್ಟನ್ನು ಮಾಡ್ತಾರೆ. ಮತ್ತು ಕಾಂಪ್ಲಿಕೇಶನ್ ಏನಾದರೂ ಆಗಬಹುದಾ ಈ ಪೇಷಂಟ್ಗೆ, ಸಿವಿಯರಿಟಿ ಆಗ್ತಾ ಜಾಸ್ತಿ ಆಗ್ತಾ ಇದೆಯಾ ಅಂತ ಮಾನಿಟರ್ ಮಾಡಲಿಕ್ಕೆ ಇದನ್ನು ಇದು ಮಾಡ್ತಾರೆ. ಬಟ್ ಇದನ್ನು ಡಯಾಗ್ನೋಸ್ ಮಾಡೋಕ್ಕೆ, ಕೊರೋನಾನ ಡಯಾಗ್ನೋಸ್ ಮಾಡೋದಕ್ಕೆ ಡಿ ಡೈಮರ್ ಅನ್ನ ಯಾವತ್ತೂ ಈ ಕೊರೋನಾ ಪೇಷಂಟ್ಸ್ ಅಲ್ಲಿ ಮಾಡೋದಿಲ್ಲ. ಸೊ ಈ ಟೆಸ್ಟ್ ಮಾಡಬೇಕಾದ್ರೆ ನಿಮ್ಮ ಬ್ಲಡ್ ಅನ್ನ ಸಿಟ್ರೇಟ್ ಟ್ಯೂಬ್ ಅಥವಾ ಈ ಬ್ಲೂ ಕಲರ್ ಟಾಪ್ ಇರೋ ಟ್ಯೂಬ್ ಅಲ್ಲಿ ಕಲೆಕ್ಟ್ ಮಾಡ್ತಾರೆ. ಇದು ಕೋಯಾಗುಲೇಷನ್ ಮಷೀನ್, ಈ ತರ ಮಷೀನ್ ಅಲ್ಲಿ ರನ್ ಮಾಡ್ತಾರೆ. ಸೊ ಇದಕ್ಕೆ ನೀವು ಮತ್ತೆ ಫಾಸ್ಟಿಂಗ್ ಅಲ್ಲಿ ಇರಬೇಕಂತ ಏನು ಮ್ಯಾಂಡೇಟರಿ ಇಲ್ಲ. ಖಾಲಿ ಹೊಟ್ಟೆಯಲ್ಲಿ ಕಂಪಲ್ಸರಿಲಿ ಇರಬೇಕಂತ ಏನು ರಿಕ್ವೈರ್ಮೆಂಟ್ ಇಲ್ಲ. ಯೂಶ್ವಲಿ ಇದರ ಪ್ರೈಸ್ ರೇಂಜ್ ಇನ್ ವೇರಿಯಸ್ ಲ್ಯಾಬ್ಸ್ ಅಲ್ಲಿ 1000 ಆ ರೇಂಜ್ ಅಲ್ಲಿ ಇರುತ್ತೆ. ನಾರ್ಮಲಿ ಇದರ ವ್ಯಾಲ್ಯೂ, ಈ ಡಿ ಡೈಮರ್ ನ ವ್ಯಾಲ್ಯೂ ಶುಡ್ ಬಿ ಲೆಸ್ ದೆನ್ 0.5 ಮೈಕ್ರೋಗ್ರಾಮ್ ಪರ್ ಡೆಸಿಲೀಟರ್ ಆರ್ ಲೆಸ್ ದೆನ್ 500 ನ್ಯಾನೋಗ್ರಾಮ್ ಪರ್ ಡೆಸಿಲೀಟರ್. ಬಟ್ ಮಾಡರೇಟ್ ಸಿವಿಯರಿಟಿ ಅಲ್ಲಿ ಇಟ್ ವಿಲ್ ಕಮ್ ಅಪ್ ಟು 1 ಮೈಕ್ರೋಗ್ರಾಮ್ ಪರ್ ಡೆಸಿಲೀಟರ್ ಅಂಡ್ ಸಿವಿಯರ್ ಡಿಸೀಸ್ ಅಲ್ಲಿ ಇಟ್ ಕ್ಯಾನ್ ಗೋ ಮೋರ್ ದೆನ್ 1 ಮೈಕ್ರೋಗ್ರಾಮ್ ಪರ್ ಡೆಸಿಲೀಟರ್. ಸೊ ಯೂಶ್ವಲಿ ಡಿ ಡೈಮರ್ ಕಾನ್ಸಂಟ್ರೇಷನ್ ಎಲ್ಡರ್ಲಿಯಲ್ಲಿ, ದೊಡ್ಡ ಏಜ್ಡ್ ಆದವರಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಆಮೇಲೆ ರುಮೈಟಾಯ್ಡ್ ಆರ್ಥ್ರೈಟಿಸ್ ಇದ್ದವರಲ್ಲಿ ಸ್ವಲ್ಪ ಸಲ ಫಾಲ್ಸ್ಲಿ ಇಟ್ ಮೈಟ್ ಕಮ್ ಪಾಸಿಟಿವ್. ಮಕ್ಕಳಲ್ಲಿ ಇದರ ವ್ಯಾಲ್ಯೂಸ್ ಇನ್ನೂ ಸರಿಯಾಗಿ ಸ್ಟಡಿ ಮಾಡಲಿಲ್ಲ ಇದರ ರೇಂಜಸ್ ಎಲ್ಲ. ಅಂಡ್ ಪ್ರೆಗ್ನೆನ್ಸಿಯಲ್ಲಿ ಯೂಶ್ವಲಿ ಇದರ ಡಿ ಡೈಮರ್ ಲೆವೆಲ್ಸ್ ಇನ್ಕ್ರೀಸ್ ಆಗಿರುತ್ತೆ. ಸೊ ಅನ್ಫಾರ್ಚುನೇಟ್ಲಿ ನಿಮಗೆ ಪ್ರೆಗ್ನೆಂಟ್ ಇದ್ದಾಗ ಈ ಕೊರೋನಾ ಬಂದಿದೆ ಮತ್ತು ಡಿ ಡೈಮರ್ ಲೆವೆಲ್ ಜಾಸ್ತಿ ಆಗಿದೆ ಅಂತ ಹೇಳಿದರೆ ಯು ಶುಡ್ ಆಲ್ವೇಸ್ ಡಿಸ್ಕಸ್ ವಿತ್ ಯುವರ್ ಗೈನಕಾಲಜಿಸ್ಟ್. ಯಾಕಂದರೆ ಯೂಶ್ವಲಿ ಥರ್ಡ್ ಟ್ರೈಮಿಸ್ಟರಲ್ಲಿ ನಾರ್ಮಲಿ ಸಹ ಅವರ ವ್ಯಾಲ್ಯೂ ಮೋರ್ ದೆನ್ 1 ಇರಬಹುದು. ಸೊ ಯು ನೀಡ್ ಟು ಕೋರಿಲೇಟ್ ದ ವ್ಯಾಲ್ಯೂಸ್ ಇನ್ ಪ್ರೆಗ್ನೆನ್ಸಿ. So this D dimer is a sensitive test, but it's not a specific test. Andre, ee test helutte nimma body alli ello one kade clot aagta ide anta, but elli aagta ide annodar bagge idu enu helodilla. So suppose nimma D dimer test negative bantu andre idu helutte nimge bahala kammi chances ide that abnormal clot athwa thrombus ide anta. Suppose positive bantu andre idu helutte that nimma body alli ello one kade clot aagta ide, ಬಟ್ ಎಲ್ಲಿಂದ ಅಂತ ಇದಕ್ಕೆ ಹೇಳೋಕ್ಕೆ ಆಗೋದಿಲ್ಲ. ಸೊ ಅದನ್ನು ನೋಡಬೇಕಾದ್ರೆ ಯು ವಿಲ್ ಹ್ಯಾವ್ ಟು ಡೂ ಅದರ್ ಟೆಸ್ಟ್ ಲೈಕ್ ಅಲ್ಟ್ರಾಸೌಂಡು, ಸಿ ಟಿ ಎಕ್ಸೆಟ್ರಾನ ನಾವು ಮಾಡಬೇಕಾಗತ್ತೆ. ಸೊ ದೇರ್ ಆರ್ ವೇರಿಯಸ್ ರಿಸ್ಕ್ ಫ್ಯಾಕ್ಟರ್ಸ್ ಟು ಡೆವಲಪ್ ದಿಸ್ ಕ್ಲಾಟ್. ಅಂದರೆ ಅಬ್ನಾರ್ಮಲ್ ಕ್ಲಾಟ್ ಫಾರ್ಮೇಷನ್ ಆಗಲಿಕ್ಕೆ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಇರ್ತವೆ, ಲೈಕ್ ಟ್ರಾಮಾ, ಮೇಜರ್ ಸರ್ಜರಿ ಆಗಿದೆ, ಅಥವಾ ಯುನೋ ಪ್ರೊಲಾಂಗ್ ಇಮ್ಮೊಬಿಲಿಟಿ, ಬಹಳ ದಿನಗಳಿಂದ ನೀವು ಬೆಡ್ ರಿಡನ್ ಇದ್ದೀರಾ, ಮೂವ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆ ಥರದ ಕಂಡೀಷನ್ಸಲ್ಲೆಲ್ಲ ನಿಮಗೆ ಕ್ಲಾಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಒ ಸಿ ಪಿ, ಒಂದು ಲೇಡಿ ಒ ಸಿ ಪಿ ಮೇಲಿರ್ಬೋದು, ಬರ್ತ್ ಕಂಟ್ರೋಲ್ ಪಿಲ್ಸ್ ಮೇಲಿರ್ಬೋದು, ಪ್ರೆಗ್ನೆನ್ಸಿ ಇದು ಆ್ಯಸ್ ಇಟ್ ಈಸ್ ಇದು ಒಂದು ಹೈಪರ್ ಕೊಯಾಗುಲೇಬಲ್ ಸ್ಟೇಟ್, ಕೆಲವು ಕೈಂಡ್ ಆಫ್ ಕ್ಯಾನ್ಸರ್ಸ್, ಅದು ಸಹ ಇಟ್ ವಿಲ್ ಇನ್ಕ್ರೀಸ್ ದ ರಿಸ್ಕ್ ಆಫ್ ಅಬ್ನಾರ್ಮಲ್ ಕ್ಲಾಟ್ ಫಾರ್ಮೇಷನ್. ಒಬೇಸಿಟಿ ಅಥವಾ ಬೊಜ್ಜು, ಮತ್ತು ಸ್ಮೋಕರ್ಸ್, ಧೂಮಪಾನ ಮಾಡೋರಲ್ಲಿ ಸಹ ಈ ಕ್ಲಾಟ್ ಫಾರ್ಮೇಷನ್ನಿನ ಟೆಂಡೆನ್ಸಿ ಜಾಸ್ತಿ ಆಗ್ತಾ ಇರುತ್ತದೆ. ಸೊ ಡಿ ಡೈಮರ್ ಆ್ಯಂಡ್ ಕೊರೋನಾ, ಈ ಕೊರೋನಾದಲ್ಲಿ ಅಥವಾ ಕೊರೋನಾ ಪೇಷಂಟ್ಸಲ್ಲಿ ಡಿ ಡೈಮರ್ ಟೆಸ್ಟ್ ಈಸ್ ನಾಟ್ ಯೂಸ್ ಫಾರ್ ಡಯಾಗ್ನೋಸಿಸ್. ಡಿ ಡೈಮರ್ ಇದೆ ಅಂತ ಹೇಳಿದರೆ ಕೊರೋನಾ ಇದೆ, ಅಥವಾ ಡಿ ಡೈಮರ್ ಇಲ್ಲ ಅಂದರೆ ಕೊರೋನಾ ಇಲ್ಲ, ಆ ಥರ ಹೇಳೋಕ್ಕಾಗೋದಿಲ್ಲ. ಕೊರೋನಾ ಡಯಾಗ್ನೋಸಿಸ್ ಮಾಡಬೇಕಾದ್ರೆ ನಿಮ್ಗೆ ಬೇಕಾಗಿರೋ ಟೆಸ್ಟ್ ಆರ್ ಟಿ ಪಿ ಸಿ ಆರ್. ಹಾಗಾದರೆ ಈ ಡಿ ಡೈಮರ್ ಟೆಸ್ಟ್ ಯಾಕೆ ಮಾಡ್ತಾರೆ ಕೊರೋನಾ ಪೇಷಂಟ್ಸಲ್ಲಿ? ಇದನ್ನು ಆ ಪೇಷಂಟ್ಸ್ ಸಿವಿಯರಿಟಿ ಮಾನಿಟರ್ ಮಾಡೋಕ್ಕೆ, ಆ ಪೇಷಂಟಿನ ಡಿಸೀಸ್ ಏನಾದರೂ ತುಂಬ ಸಿವಿಯರ್ ಆಗ್ತಾ ಇದೆಯಾ, ಆ ಪೇಷಂಟ್ ಏನಾದರೂ ಕಿಡ್ನಿ ಫೇಲಿಯರಿಗೆ ಅಥವಾ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ ಈ ಥರ ಕಾಂಪ್ಲಿಕೇಶನ್ಸಿಗೆ ಏನಾದರೂ ಹೋಗ್ತಾ ಇದ್ದಾನಾ ಅನ್ನೋದನ್ನು ನೋಡಲಿಕ್ಕೆ, ಮಾನಿಟರ್ ಮಾಡಲಿಕ್ಕೆ ಈ ಡಿ ಡೈಮರ್ ಟೆಸ್ಟನ್ನು ಯೂಸ್ ಮಾಡ್ತಾರೆ. 25% ಆಫ್ ದ ಕೇಸಸಲ್ಲಿ ವಿ ಹ್ಯಾವ್ ಸೀನ್ ದಟ್ ಯುನೋ ಈವನ್ ಆಫ್ಟರ್ 4 to 5 months ಡಿ ಡೈಮರ್ ಎಲಿವೇಟೆಡೇ ಇರುತ್ತೆ, ಜಾಸ್ತಿನೇ ಇರುತ್ತೆ. 8% ಆಫ್ ದ ಕೇಸಸಲ್ಲಿ ಇನ್ ರಿಕವರಿ ಫೇಸಸಲ್ಲಿ ಸಹ ಡಿ ಡೈಮರ್ ಜಾಸ್ತಿ ಇರುತ್ತೆ. ಸೊ ಇಂಥ ಕಂಡೀಷನ್ಸಲ್ಲೆಲ್ಲ ದ ಟ್ರೀಟಿಂಗ್ ಫಿಸಿಷಿಯನ್ ವಿಲ್ ಡಿಸೈಡ್ ವೆದರ್ ನಿಮಗೆ ಬ್ಲಡ್ ಥಿನ್ನರ್ಸ್ ಕೊಡಬೇಕು, ಲೋ ಮೊಲಿಕ್ಯುಲರ್ ವೇಟ್ ರಿಪೇರಿಂಗ್ ಹಾಕಬೇಕು ಅಥವಾ ಓರಲ್ ಆ್ಯಂಟಿಕೊಯಾಗ್ಲೆಂಟ್ಸ್ ಹಾಕಬೇಕು ಅಂತ ಡಿಸೈಡ್ ಮಾಡ್ತಾರೆ. ಇನ್ನೂ ಸುಮಾರು ಸ್ಟಡೀಸ್ ಬೇಕಾಗ್ಬೋದು ಟು ಫುಲ್ಲಿ ವ್ಯಾಲಿಡೇಟ್ ದ ರೋಲ್ ಆಫ್ ಡಿ ಡೈಮರ್ ಫಾರ್ ಡಿಸಿಷನ್ ಮೇಕಿಂಗ್ ಇನ್ ಕೊರೋನಾ. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನಾವು ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಅಂಟಿಲ್ ದೆನ್ ಸ್ಟೇ ಸೇಫ್ ಆ್ಯಂಡ್ ಪ್ಲೀಸ್ ಲೈಕ್,
ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ದ ಚಾನಲ್. ಥ್ಯಾಂಕ್ ಯು.